बोर्डो द्रावण तैयार विधान नोड़ो मध्यदे कापर सलफेट यह कापर सलफेट तेजु रीतिया पुड़ी उत्तम कापर सलफेट रीतियांतुदे उत्तम उत्तम क्वालिटी आगेरतकंतु इंत कापर सलफेट तेजु पुड़ी अदान ना रीतिया तक आर मदल चुर्मणि लीटर्गे एंट ग्राम वो लीटर नहीं ग्राम कापर सलफेट तेजक हाकि चेन कल की कल कल मदल कापर सलफेट द्रावण अदर जो सुण वो लीटर नहीं एर ग्राम सुण्ण पुड़िया तेजक रीतिया ना सुण्ण द्रावण ना बोर्डो तयारे मोदी ना बोर्डो तयारे इष्टे ग्राम इष्टे सुण इष्टे अवंत मदल पी एच मौल्य कूड़ा अदर प्रमुख वाद पात्र वह ना आरंभद इले मूरूवरे सवि लीटर नहीं तक अद्क रीतिया ना कल कापर सलफेट द्रावण हाँता हम सुन हाला कूड़ा हाला इपत के जी पैकेट रही ಈ ರೀತಿಯಾಗಿ ನಾವು ತಯಾರಿಸಿದಂತ ಬೋರ್ಡೋ ದ್ರಾವಣ ಮಾರ್ಕೆಟ್ ನಿಂದ ತರತಕ್ಕಂತ ರೆಡಿಮೇಡ್ ಆಗಿರತಕ್ಕಂತ ಬೋರ್ಡೋ ದ್ರಾವಣಕ್ಕಿಂತ ಹೆಚ್ಚು ಪರಿಣಾಮಕಾರಿ ಫಲಿತಾಂಶವನ್ನ ಕೊಡೋದಲ್ಲದೆ ಮತ್ತೆ ಅದಕ್ಕಿಂತಲೂ ಕಡಿಮೆ ಖರ್ಚಿನೊಳಗೆ ನಮಗೆ ಬೋರ್ಡೋ ದ್ರಾವಣ ಅತಿ ಶುದ್ಧವಾದಂತ ಬೋರ್ಡೋ ದ್ರಾವಣ ರೆಡಿ ಆಗುತ್ತೆ ಅದು ಎಲ್ಲದಕ್ಕಿಂತ ಹೆಚ್ಚಾಗಿ ಒಳ್ಳೆ ಫಲಿತಾಂಶವನ್ನ ಸಸ್ಯಗಳಿಗೆ ಒಳ್ಳೆ ರೀತಿಯಾದಂತ ಫಲಿತಾಂಶವನ್ನ ನೀಡೋದರಲ್ಲಿ ಯಾವುದೇ ಸಂಶಯ ಇಲ್ಲ ಅದಕ್ಕೆ ಆತ್ಮೀಯರೆ ಈ ರೀತಿಯಾಗಿರತಕ್ಕಂತ ಬೋರ್ಡೋ ದ್ರಾವಣವನ್ನ ಸ್ವತಃ ನಾವೇ ಕಾಪರ್ ಸಲ್ಫೇಟ್ ಮತ್ತು ಸುಣ್ಣವನ್ನ ತೆಗೆದುಕೊಂಡು ಸಾಮಾನ್ಯವಾಗಿ ನೀರಿನ ಪಿಎಚ್ ಮೌಲ್ಯದ ಆಧಾರದ ಮೇಲೆ 800 ರಿಂದ 200 ಗ್ರಾಂ ಅಂದ್ರೆ 100 ಲೀಟರ್ ನೀರಿಗೆ 800 ಪ್ಲಸ್ 200 ಈ ಒಂದು ಅನುಪಾತದಲ್ಲಿ ಈ ಬೋರ್ಡೋ ದ್ರಾವಣವನ್ನ ನಾವು ತಯಾರು ಮಾಡ್ಕೊತೀವಿ ಅದು ಕೆಲವೊಂದು ನೀರಿನೊಳಗೆ ವೇರಿಯೇಷನ್ ಕೂಡ ಆಗುತ್ತೆ ಅದರ ಜೊತೆಗೆ ಇದು ಉತ್ತಮ ಫಲಿತಾಂಶವನ್ನು ಕೂಡ ನೀಡೋದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂದ್ರೆ ಇದು ಸ್ವೀಟ್ ವಾಟರ್ ಗೆ ಆಮೇಲೆ ಸಾಲ್ಟ್ ವಾಟರ್ ಗೆ ಡಿಫರೆನ್ಸ್ ಆಗುತ್ತೆ ಅಲ್ಲ ಸರ್ ಓಕೆ ಸಾಲ್ಟ್ ವಾಟರ್ ಗೆ ಸ್ವಲ್ಪ ಸುಣ್ಣದ ಪರಿಣಾಮ ಹೆಚ್ಚಾಗುತ್ತೆ ಸ್ವೀಟ್ ವಾಟರ್ ಗೆ ಸ್ವಲ್ಪ ಕಡಿಮೆ ಆಗುತ್ತೆ ಆ ನೀರಿನ ಪಿಎಚ್ ಮೌಲ್ಯವನ್ನ ಆಧರಿಸಿಬಿಟ್ಟು ಈ ಬೋರ್ಡೋ ದ್ರಾವಣದ ಮಿಕ್ಸರ್ ಏನಿರುತ್ತಲ್ಲ ಅದರ ಅನುಪಾತ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ
ಓಕೆ, ಇದು ನಾವು ಕಟಿಂಗ್ ಮಾಡಿದ ಮೇಲೆ ಪ್ರತಿ ಸಾರಿ ಇನ್ನ ಪ್ರಿಪೇರ್ ಮಾಡಿ ಹೊಡಿಬಹುದು ಇದನ್ನ? ಹೌದು, ಸ್ಪ್ರೇ ಮಾಡಬಹುದು. ಕಟಿಂಗ್ ಮಾಡೋದಕ್ಕಿಂತ ನಿಮ್ಮ ತೋಟದೊಳಗೆ ಬ್ಲೈಟ್ ಅಥವಾ ಇನ್ನ ಯಾವ್ದಾರೆ ಆಂಥ್ರಾಕ್ನಸ್ ಇಲ್ಲ ಸರ್ಕಸ್ ಫ್ಲೋರಾ ಅಂತ ಯಾವ್ದಾದ್ರು ಇದ್ರೆ, ಫಂಗಿಸೈಡ್ಸ್ ಫಂಗಸ್ ಇನ್ಫೆಕ್ಷನ್ ಜಾಸ್ತಿ ಇದ್ರೆ ಕಟಿಂಗ್ ಮಾಡೋದಕ್ಕಿಂತ ಪೂರ್ವದಲ್ಲಿನೂ ಹೊಡಿಬೇಕಾಗುತ್ತೆ. ಕಟಿಂಗ್ ಮಾಡಿದ ನಂತರದಲ್ಲಿಯೂ ಇದರ ಸ್ಪ್ರೇಯನ್ನು ಮಾಡ್ತಕ್ಕಂಥದ್ದು ಅತಿಯಾಗತ್ತೆ. ಮಾಡಿದ್ರೆ ಒಳ್ಳೆಯ ಫಲಿತಾಂಶವನ್ನು ನಾವು ಕಂಡುಕೋಬಹುದು. ಓಕೆ ಸರ್. ಇದು ದ್ರಾವಣದ ಪಿ ಎಚ್ ಮೌಲ್ಯವನ್ನು ತೋರಿಸ್ತಕ್ಕಂತಹ ಒಂದು ಪಿ ಎಚ್ ಮೀಟರ್ ಈಗ ನಾವು ಇದುವರೆಗೂ ಕಾಪರ್ ಸಲ್ಫೇಟ್ ದ್ರಾವಣವನ್ನು ತಯಾರು ಮಾಡಿಕೊಂಡ್ವಿ. ಈಗ ನಿಧಾನವಾಗಿ ಇದರಲ್ಲಿ ಸುಣ್ಣದ ನೀರನ್ನು ಹಾಕ್ತಾ ಇದನ್ನು ಕಲಕ್ತಾ ಹೋಗಬೇಕು. ಈ ಸುಣ್ಣದ ಬಿಳಿ ನೀರನ್ನು ಹಾಕಿದ ಮೇಲೆ ಇದನ್ನು ನಾವು ಪಿ ಎಚ್ ಚೆಕ್ ಮಾಡ್ತಾ ಹೋಗ್ತೀವಿ. ನೋಡ್ರಿ, ಹಾಕ್ಮೇಲೆ ಈಗ ಇದರ ಪಿ ಎಚ್ ವೇರಿಯೇಷನ್ ಆಗ್ತಾ ಇದೆ. ಈಗ 8 ಇದೆ ಇದರ ಪಿ ಎಚ್, ಇನ್ನೂ ಬದಲಾವಣೆ ಆಗಬೇಕು. ಈಗ ನಾವು ಹಂತ ಹಂತವಾಗಿ ನಿಧಾನಕ್ಕೆ ಅದಕ್ಕೆ ಬೇಕಾದಷ್ಟು ಸುಣ್ಣದ ನೀರನ್ನು ಹಾಕ್ತಾ ಹೋಗ್ತೀವಿ. ಎಷ್ಟು ಮಂದಿ ಸರ್? ಏಳುವರೆ ಅದ. ಏಳುವರೆ ಅನ್ಸ ಇಸ್ ಗುಡ್, ಪರ್ಫೆಕ್ಟ್. 7 ಅಂದ್ರೆ ಇನ್ನೊಂದು ಸ್ವಲ್ಪ ಸುಣ್ಣ ಹಾಕ್ಬಿಡೋಣ ರೀ. ಓಕೆ ಓಕೆ. ಒಂದು ತಗಟಾಗಿರಲಿ ಈಗ ಹಾಗೆ.